ಅಣ್ಣ ತಿಂದು ಸಿಹಿ ಅಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ ಇಂದುಶೇಖರ್ ನಾನು ಹೇಳಿದಾಗೆ ಹೇಳಬೇಕು ಸತ್ಯವನ್ನೇ ಹೇಳುತ್ತೇನೆ ಸತ್ಯವನ್ನೇ ಹೇಳುತ್ತೇನೆ ಸತ್ಯವಲ್ಲದೆ ಬೇರೆ ಏನನ್ನು ಹೇಳುವುದಿಲ್ಲ ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ ನಾನು ಹೇಳುವುದೆಲ್ಲ ಸತ್ಯ ನಾನು ಹೇಳುವುದೆಲ್ಲ ಸತ್ಯ ತಮ್ಮ ಹೆಸರು ಇಂದುಶೇಖರ್ ಅಂತ ಸರ್ ತಾವೆಲ್ಲಿ ಇರೋದು ಏನು ಕೆಲಸ ಮಾಡ್ತೀರಿ ಪಾಟ್ನಾದಲ್ಲಿ ವಾಸ ನಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ ಸರ್ ಇಂದುಶೇಖರ್ ಅವರೇ ಕೊಲೆ ಆದ್ರಲ್ಲ ರಾಜಶೇಖರ್ ಅವರು ಅವರು ನಿಮಗೆ ಏನಾಗಬೇಕು ರಾಜು ನನ್ನ ತಮ್ಮ ಸರ್ ರಾಜು ಕೊಲೆ ಬಗ್ಗೆ ತಮಗೆ ಏನೇನು ಗೊತ್ತು ಆ ಹುಡುಗಿ ಪ್ರಜ್ಞಾನ ನನ್ನ ತಮ್ಮ ಮದುವೆ ಮಾಡ್ಕೊಂತೀನಿ ಅಂತ ಹೇಳಿದಾಗ ನಮ್ಮ ತಾಯಿ ಬೇಡ ಅಂತ ಹೇಳಿದ್ರು ಆಗ ನಮ್ಮ ತಾಯಿ ಬದುಕಿದ್ರು ದೊಡ್ಡೋರ್ ಸವಾಸ ಮಾಡಬೇಡ ದೊಡ್ಡೋರ್ ಸವಾಸ ಮಾಡಿದ್ರೆ ಆಗಬರ್ದ ಆಗೋಗುತ್ತೆ ಅಂತ ಹೇಳಿದ್ರು ನನ್ನ ತಮ್ಮ ಪ್ರಜ್ಞಾನ್ ಕಂಡ್ರೆ ನನಗೆ ಪಂಚ ಪ್ರಾಣ ಅಂತ ಹೇಳಿ ಹಠ ಮಾಡಿ ಅವಳನ್ನ ಮದ್ದೆ ಮಾಡ್ಕೊಂಡು ಬಂದ್ಬಿಟ್ಟ ಇದು ಇಲ್ಲಿಗೆ ಬಂದ್ಬಿಡ್ತು ಸಾಯೋ ಭಯ ಬಂದ್ಬಿಟ್ಟಿತ್ತು ಸರ್ ನನ್ನ ತಮ್ಮನಿಗೆ ಆ ದೇಶಪಾಂಡೆನೆ ನನ್ನ ತಮ್ಮನ ಕೊಲೆ ಮಾಡಿದ್ದು ಇವರು ಐ ವಿಟ್ನೆಸ್ ಇಲ್ಲ ಯುವರ್ ಆನರ್ ಮತ್ತೆ ನೀವು ನೋಡಿದ್ದೀರೇನ್ರಿ ದೇಶಪಾಂಡೆ ಅವರು ಕೊಲೆ ಮಾಡಿರೋದನ್ನ ಹೇಳ್ರಿ ಇಲ್ಲ ಸರ್ ನಡೆದಿರೋದನ್ನ ನೋಡಿದ್ರೆ ಹಾಗೆ ಗೆಸ್ ಮಾಡಬಹುದು ಗೆಸ್ ಮಾಡೋದಕ್ಕಲ್ಲ ನಿಮ್ಮನ್ನು ಕರೆಸಿರೋದಿಲ್ಲಿ ಎಕ್ಸ್ಪ್ಲೈನ್ ಇಮ್ ಮಿಸ್ಟರ್ ದಯಶಂಕರ್ ಪಾಟೀಲ್ ಎಸ್ ಯುವರ್ ಆನರ್ ನೋಡಿ ಇಂದುಶೇಖರ್ ಅವರೇ ನೀವು ಕಣ್ಣಾರೆ ಏನನ್ನ ಕಂಡಿರ್ತೀರೋ ನಿಮಗೆ ಖುದ್ದಾಗಿ ಏನು ಗೊತ್ತಿದೆಯೋ ಅದನ್ನು ಮಾತ್ರ ಇಲ್ಲಿ ಹೇಳಬೇಕು ಗೆಸ್ ವರ್ಕ್ ಎಲ್ಲ ಮಾಡಬಾರದು ಕೊಲೆ ಬಗ್ಗೆ ನಿಮಗೆ ಏನು ಗೊತ್ತಿದೆಯೋ ಅದನ್ನು ಮಾತ್ರ ಹೇಳಿ ಓಕೆ ಈಗ ದೇಶಪಾಂಡೆ ಸಾಹೇಬರಿಗೆ ನಿಮ್ಮ ತಮ್ಮನ ಬಗ್ಗೆ ಯಾವ ತರಹದ ಭಾವನೆ ಇತ್ತು ಹೇಳಿ ತುಂಬಾ ದ್ವೇಷಿಸ್ತಾ ಇದ್ರು ಸರ್ ದೇಶಪಾಂಡೆ ಅವರಿಗೆ ನಿಮ್ಮ ತಮ್ಮ ರಾಜು ಮೇಲೆ ಯಾಕೆ ಅಷ್ಟು ದ್ವೇಷ ಇತ್ತು ದೇಶಪಾಂಡೆ ಅವರಿಗೆ ನಮ್ಮ ರಾಜು ಅವರ ಮಗಳು ಪ್ರಜ್ಞಾನ ಮದುವೆ ಮಾಡ್ಕೊಳ್ಳೋದು ಇಷ್ಟ ಇರಲಿಲ್ಲ ನಾವು ಬಡವರು ದೇಶಪಾಂಡೆ ಅವರಿಗೆ ಅವರ ಮಗಳನ್ನ ಯಾರಿಗೋ ಶ್ರೀಮಂತರು ಕೊಟ್ಟು ಮದುವೆ ಮಾಡಬೇಕು ಅಂತ ಇಷ್ಟ ಇತ್ತು ಮಗಳು ಪ್ರಜ್ಞಾ ನನ್ನ ತಮ್ಮನ ಹಿಂದೆ ಬಿದ್ದಿದ್ಲು ನಾನು ಪ್ರಜ್ಞೆಗೆ ಬುದ್ಧಿ ಹೇಳಿದ್ದೆ ಆದರೆ ಅವಳು ಕೇಳಲಿಲ್ಲ ಇದೇ ವಿಷಯಕ್ಕೆ ರಾಜುಗೂ ಒಳಗೂ ತುಂಬ ಗಲಾಟೆ ಆಗ್ತಿತ್ತು ರಾಜು ಒಳಗೆ ಒಡಿತಿದ್ದ ಅಲ್ಲ ಸರ್ ಯಾರಿಗೆ ತಾನೇ ಕೋಪ ಬರಲ್ಲ ಹೇಳಿ ಆ ಧ್ರುವಕುಮಾರ್ ಅನ್ನೋರು ಒಂದು ಸಾರ್ತಿ ಪ್ರಜ್ಞೆ ಹುಟ್ಟಿದ ಹಬ್ಬಕ್ಕೆ ಚಿನ್ನ ಜುಮ್ಕಿನ ಪ್ರೆಸೆಂಟ್ ಮಾಡಿದ್ರು ಸರ್ ಜುಮ್ಕಿ ಪ್ರೆಸೆಂಟ್ ಮಾಡಿದ್ರ ಸ್ಟ್ರೇಂಜ್ ಆ ಜುಮ್ಕಿ ಏನಾದರೂ ನಿಮ್ಮ ಹತ್ರ ಇದೆಯಾ ಹಾಂ ಸರ್ ಇದೆ ಅಲ್ರಿ ಧ್ರುವ್ ಕುಮಾರ್ ಅವರು ಪ್ರಜ್ಞಾಗೆ ಪ್ರೆಸೆಂಟ್ ಮಾಡಿದ ಈ ಜುಮ್ಕಿ ನಿಮ್ಮ ಹತ್ರ ಹೇಗೆ ಬಂತು ಅದು ಪ್ರಜ್ಞಾ ಒಂದ್ಸಲ ರಾಜು ಜೊತೆ ಜಗಳ ಮಾಡಿಕೊಂಡು ಎಲ್ಲ ಒಡಗಳನ್ನು ಬಿಟ್ಟು ಅವ್ರ ತವ್ರ ಮನೆಗೆ ಹೊರಟೋದ್ಲು ಸರ್ ಆಗ ನಾನು ತಗೊಂಬಂದಿದ್ದು ಹಾಗೆ ಪ್ರಜ್ಞಾಳಿಗೆ ನೆನಪಿನೊಂದಿಗೆ ಡಿ ಕೆ ವಿತ್ ಕ್ವಶನ್ ಮಾರ್ಕ್ ಡಿ ಕೆ ಅಂದರೆ ಧ್ರುವ ಕುಮಾರ್ ಅಂತ ಧ್ರುವ ಕುಮಾರ್ ತಗ್ರ ತಗೊಳಿಪ್ಪ ಇದನ್ನ ಮಾರ್ಕ್ ಮಾಡಿಬಿಡಿ ಧ್ರುವ ಕುಮಾರ್ ತಗ್ರ ತಗೊಳಿಪ್ಪ ಇದನ್ನ ಮಾರ್ಕ್ ಮಾಡಿಬಿಡಿ
ಆಮೇಲೆ ರಾಜು ಕೋಪ ಬಂದು ಸ್ಟೀಲ್ ರಾಡ್ ತಗೊಂಡು ಪ್ರಜ್ಞಾ ಕಾಲಿಗೆ ಹೊಡೆದ್ಬಿಟ್ಟ ಸರ್. ಅಲ್ಲ ಸರ್, ಯಾವನ ಬಂದು ಹೆಂಡತಿಗೆ ಚಿನ್ನ ಜುಮ್ಕಿನ ಪ್ರೆಸೆಂಟ್ ಮಾಡಿದ್ರೆ ಯಾರಕ್ಕೆ ತಾನೆ ಕೋಪ ಬರಲ್ಲ ಸರ್? ನನ್ನ ಹೆಂಡತಿನೂ ಹಾಗೆ ಮಾಡಿದ್ದಿದ್ರೆ ಕೊಂದೇ ಬಿಡ್ತಿದ್ನೇನೋ. ರಾಜು ಸ್ಟೀಲ್ ರಾಡಲ್ಲಿ ಪ್ರಜ್ಞೆಗೆ ಹೊಡೆದಿದ್ದಕ್ಕೆ ಅವಳ ಕಾಲು ಮುರಿತು ಅನಿಸುತ್ತೆ. ಅದಕ್ಕೆ ಅವಳು ಅವತ್ತು ರಾತ್ರಿ ಹೇಳಿದೆ ಕೇಳಿದೆ ತವ್ರ ಮನೆಗೆ ಹೊಟ್ಟೋದ್ಲು ಸರ್. ಪ್ರಜ್ಞಾ ಕಾಲು ಮುರಿದ್ಬಿಟ್ನಲ್ಲ ಅವನ ಗಿಲ್ಟ್ಗೆ ರಾಜು ತನ್ನ ಎಡಗೆ ನರನ ಕತ್ತರಿಸ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನಪಟ್ಟ ಸರ್. ನಾನು ಅವನ ಹಾಸ್ಪಿಟ್ಲಿಗೆ ಹಾಕಿ ಬದುಕಿಸ್ಕೊಂಡೆ ಸರ್. ರಾಜು ಸೂಯಿಸೈಡ್ ಅಟೆಂಪ್ಟ್ ಮಾಡಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರಲ್ಲ, ಹಾಸ್ಪಿಟ್ಲದು ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಅಂಥದ್ದೇನಾದರೂ ಇದೆಯಾ? ಇದೆಲ್ಲ ಹೇಗೆ ರೆಲೆವೆಂಟ್ ಆಗುತ್ತೆ ಈ ಮರ್ಡರ್ ಕೇಸ್ಗೆ ಮಿಸ್ಟರ್ ಜಯಶಂಕರ್ ಪಾಟೀಲ್? ಜೋರಾನ, ರಾಜು ಪ್ರಜ್ಞಾನ ತುಂಬ ಇಷ್ಟಪಡ್ತಾ ಇದ್ದ. ಮ್ಯಾಡ್ಲಿ ಪ್ಯಾಷನೇಟ್ ಅಂತಾರಲ್ಲ ಹಾಗೆ, ತುಂಬ ಮೋಹ ಇತ್ತು ಪ್ರಜ್ಞಾ ಬಗ್ಗೆ ಅವನಿಗೆ. ಆ ಕಾರಣಕ್ಕೆ ಪ್ರಜ್ಞಾಗೆ ಡಿವೋರ್ಸ್ ಕೊಡೋದಕ್ಕೆ ಅವನು ಒಪ್ಪಿರಲಿಲ್ಲ. ಆದರೆ ದೇಶಪಾಂಡೆ ಸಾಹೇಬರಿಗೆ ಹೇಗಾದರೂ ಮಾಡಿ ಡಾಕ್ಟರ್ ಧ್ರುವ ಕುಮಾರ್ ಜೊತೆನಲ್ಲಿ ಪ್ರಜ್ಞಾ ಮದುವೆ ಮಾಡಿಬಿಡಬೇಕು ಅನ್ನೋ ಹಠ ಇತ್ತು. ಆದರೆ ರಾಜುಗೆ ಈ ತರಹದ ಪ್ಯಾಷನ್ ಇತ್ತು. ಹಾಗಾಗಿ ಮರ್ಡರ್ ಅಂತ ಗೊತ್ತಾಗದ ರೀತಿಯಲ್ಲಿ ರಾಜುವನ್ನು ಮರ್ಡರ್ ಮಾಡಿಸೋದು ಒಂದೇ ದೇಶಪಾಂಡೆ ಅವರ ಪಾಲಿಗೆ ಉಳಿದ ದಾರಿಯಾಗಿತ್ತು. ಇದೇ ಮೋಟಿವ್ ಫಾರ್ ದ ಮರ್ಡರ್ ಇವರ್ ಆನರ್. ಈ ಮೋಟಿವನ್ನು ಪ್ರೂವ್ ಮಾಡೋದಕ್ಕೆ ಮತ್ತು ರಾಜು ಪ್ರಜ್ಞಾಳನ್ನು ಎಷ್ಟು ಆಳವಾಗಿ ಪ್ರೀತಿಸ್ತಾ ಇದ್ದ ಅನ್ನೋದನ್ನು ತೋರಿಸೋದಕ್ಕೆ ಈ ಥರದ ಪ್ರಶ್ನೆಗಳು ತುಂಬ ರೆಲೆವೆಂಟ್ ಆಗುತ್ತವೆ ಇವರ್ ಆನರ್. ಬಲಾಢ್ಯರ ಮಕ್ಕಳು ಬಡವರನ್ನು ಪ್ರೀತಿಸಿದಾಗ ಬಡವರು ಹೇಗೆ ಕೊಲೆಯಾಗಿ ಹೋಗುತ್ತಾರೆ ಅನ್ನೋದಕ್ಕೆ ನಮ್ಮ ಎದುರಿಗೆ ಬೇಕಾದಷ್ಟು ಕಥೆಗಳಿವೆ. ರೋಮಿಯೋ ಜೂಲಿಯೆಟ್ ಕಥೆ ಇದೆ, ಕೊಡಗಿನ ಕಾರಿ ಹೆಗ್ಗಡೆಯ ಮಗಳ ಕಥೆ ಇದೆ. ಇದು ಅಂಥದ್ದೇ ಒಂದು ಘಟನೆ ಇವರ್ ಆನರ್. ಓಕೆ, ಪ್ರೊಸೀಡ್. ಥ್ಯಾಂಕ್ ಯು ಯುವರ್ ಆನರ್. ರಾಜು ಪ್ರಜ್ಞಾನ ಹೊಡೆದಿದ್ದಕ್ಕೆ ಆಕೆ ಕಾಲು ಮುರಿದು ಹೋಯ್ತಲ್ಲ, ಆಮೇಲೆ ರಾಜು ಪಶ್ಚಾತ್ತಾಪ ಪಟ್ಟುಕೊಂಡು ತನ್ನ ಎಡಗೈ ನರ ಕತ್ತರಿಸ್ಕೊಂಡು ಸೂಯಿಸೈಡ್ಗೆ ಅಟೆಂಪ್ಟ್ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಾಸ್ಪಿಟ್ಲದ್ದು ಏನಾದರೂ ರೆಕಾರ್ಡ್ಸ್ ಇದೆಯಾ? ಸರ್, ಇದೆ ಸರ್. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಪಾಟ್ನಾ, MLC ಮೆಡಿಕೋ ಲೀಗಲ್ ಕೇಸ್. ಇದೇನಾ ಹಾಸ್ಪಿಟಲ್ನ ಡಿಸ್ಚಾರ್ಜ್ ಸರ್ಟಿಫಿಕೇಟ್? ಹೌದು ಸರ್, ಇದೆ. ರಾಜ್ ತಗೊಳಿಪ್ಪ, ಇದನ್ನ ಮಾರ್ಕ್ ಮಾಡಿಬಿಡಿ. ಸರ್, ನನ್ನ ತಮ್ಮ ಡೈವರ್ಸ್ ಕೊಟ್ಟಿದ್ದಿದ್ರೆ ಮರ್ಡರ್ ಆಗ್ತಿರ್ಲಿಲ್ಲ. ರಾಜು ಹುಚ್ಚು ಪ್ರೀತಿ ಅವನನ್ನು ಬಲಿ ತೊಗೊಂಬಿಡ್ತು ಸರ್. ಅವನಿಗೆ ತಾನು ಮರ್ಡರ್ ಆಗ್ತೀನಿ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟಿತ್ತು ಅನಿಸುತ್ತೆ. ಸಂಬಳ ಆದಮೇಲೆ ಎಲ್ಲ ಬಿಟ್ಟು ಬಂದ್ಬಿಡ್ತೀನಿ ಅಂತ ನನಗೆ ಫೋನ್ ಮಾಡಿ ಹೇಳಿದ್ದ ಸರ್. ಅಷ್ಟರಲ್ಲಿ ಈಗೆಲ್ಲ ನಡೆದೋಯ್ತು.